ಹಿಂಡಲ್ ಗಾಜೆಲ್ಗೆ ದರ್ಶನ್ ಆ್ಯಂಡ್ ಟೀಮ್ ಶಿಫ್ಟ್ ಆಗೋದು ಬಹುತೇಕ ಫಿಕ್ಸ್ ಆಗಿದೆ. ಈಗಾಗಲೇ ಕೋಕಾ ಕಾಯ್ದೆಯಡಿ ಬೆಂಗಳೂರು ಪೊಲೀಸರು ಪತ್ರ ಬರೆದಿದ್ದಾರೆ. ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳನ್ನು ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ಆಗಿದೆ. ಕೊಲೆ ಆರೋಪಿಗಳು ಸೇರಿ ಒಟ್ಟು 26 ಜನರನ್ನು ಸ್ಥಳಾಂತರ ಮಾಡೋದಕ್ಕೆ ಸಿದ್ಧತೆ ಆಗ್ತಾ ಇದೆ. ಕಾನೂನು ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಜೈಲಿನ ಅಧಿಕಾರಿಗಳು. ಕೋರ್ಟ್ ಅನುಮತಿ ಬೇಕಾ ಅಥವಾ ತಾವೇ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಾ, ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ತಾವೇ ನಿರ್ಧಾರ ತೆಗೆದುಕೊಳ್ಳಬಹುದು ಅಂದಾದರೆ ಇವತ್ತೇ ಶಿಫ್ಟ್ ಆಗಬಹುದು, ಆದರೆ ಕೋರ್ಟ್ನ ಅನುಮತಿ ಬೇಕಾಗಬಹುದಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಿಂಡಲ್ಗಾ ಜೈಲಿಗೆ ದರ್ಶನ್ ಆ್ಯಂಡ್ ಟೀಮ್ ಶಿಫ್ಟ್ ಆಗೋದು ಬಹುತೇಕ ಫಿಕ್ಸ್ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಕೊಡಲಾಗ್ತಾ ಇದೆ ಆರೋಪಿಗಳಿಗೆ. ಅಪರಾಧಿಗಳಲ್ಲ, ಅವರು ಆರೋಪಿಗಳೇ. ಆದರೂ ಕೂಡ ಜೈಲಿಗೆ ಹಾಕೋದು ಯಾಕೆ, ಮನಪರಿವರ್ತನೆ ಆಗಲಿ ಅಂತ. ಆದರೆ ಮನಪರಿವರ್ತನಾ ಕೇಂದ್ರಗಳು ರಾಜಾತಿಥ್ಯದ ತಾಣಗಳಾಗಿ ಮಾರ್ಪಾಡಾಗ್ತಾ ಇದೆ. ಏನು ಚೇರ್ ಹಾಕೋದೇನು, ಅವರೊಂದು ಸಿಗರೇಟ್ ಏನು, ಟೀ ಏನು, ಬೇರೆ ಬೇರೆ ಜನರ ಸಖ್ಯ ಏನು ಅಲ್ಲ. ಜೈಲಿನಲ್ಲಿ ಸ್ವಾಮೀಜಿಗಳು ಯಾರೂ ಇರೋದಿಲ್ಲ ಅಥವಾ ಬುದ್ಧಿವಂತರು ಇರೋದಿಲ್ಲ. ಜೈಲಲ್ಲಿರುವಂಥವ್ರು ಇಂಥವ್ರೇ, ಯಾರೋ ಒಬ್ಬ ರೌಡಿ ಶೀಟರೋ ಇನ್ನೊಬ್ಬರು ಯಾರೋ ಇಂಥವರೇ ಇರ್ತಾರೆ. ಅವ್ರ ಜೊತೆಗೆ ಒಡನಾಟ ಬೆಳೆದು ಹೋಗುತ್ತೆ, ಇಲ್ಲೂ ಆಗಿದ್ದದೆ. ಆದರೆ ಈಗ ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ಆಗ್ತಾ ಇದೆ. ಅಭಿಷೇಕ್ ಜೈಶಂಕರ್ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಈ ಥರ ಒಂದು ಜೈಲಿನಿಂದ ಇನ್ನೊಂದು ಜೈಲಿಗೆ ಏಕಾಏಕಿ ಶಿಫ್ಟ್ ಮಾಡಬಹುದಾ, ಅದಕ್ಕೆ ಕಾಯ್ದೆ ಏನು ಹೇಳುತ್ತೆ, ಕಾನೂನು ಏನು ಹೇಳುತ್ತೆ ಅಂತ. ಎಸ್, ಇದನ್ನು ಒಂದು ಕಮಾನ್ ಎತ್ತೋದು ಅಂತ ಹೇಳ್ತಾರೆ, ಅಂದರೆ ಜೈಲು ಭಾಷೆಯಲ್ಲಿ ಕಮಾನ್ ಎತ್ತೋದು ಅಂತ ಹೇಳಲಾಗುತ್ತೆ. ಈ ಒಂದು ಕಮಾನ್ ಎತ್ತೋದಕ್ಕೆ ಕೆಲವೊಂದು ಅಂಶಗಳನ್ನು ಪೊಲೀಸರು ಉಲ್ಲೇಖ ಮಾಡಿ ಮಾಡಬೇಕಾಗುತ್ತೆ. ಅಂದರೆ ಜೈಲು ಅಧಿಕಾರಿಗಳಾಗಿರ್ಬೋದು ಮತ್ತು ಇನ್ನಿತರ ವ್ಯಕ್ತಿಗಳು ಒಂದು ಇದನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಅವರ ವಿರುದ್ಧ ಏನಾದರೂ ಅಲ್ಲಿ ಏನಾದರೂ ಅಕ್ರಮ ಚಟುವಟಿಕೆಗಳನ್ನು ಏನಾದರೂ ಮಾಡ್ತಾ ಇದ್ದಾರೆ ಅಥವಾ ಬೇರೆ ರೀತಿಯಲ್ಲಿ ಇವರು ಒಳಗಡೆ ಇದ್ಕೊಂಡು ಹೊರಗಡೆ ಇರುವಂತಹ ವ್ಯಕ್ತಿಗಳ ಮುಖಾಂತರ ರಿಮೋಟ್ ರೌಡಿಸಮ್ ಮಾಡುವಂತಹ ಮುಖಾಂತರ ಬೆದರಿಕೆಗಳನ್ನು ಹಾಕ್ತಾ ಇದ್ದಾರೆ, ಅದೆಲ್ಲದ ಒಂದು ಅಂಶಗಳನ್ನು ಕೊಡಬೇಕಾಗುತ್ತೆ. ಅಂದರೆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಇಲಾಖೆ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಅಕ್ರಮವಾಗಿ ನಡ್ಕೊಳ್ತಾ ಇದ್ದಾನೆ. ಹೀಗಾಗಿ ಬೆಂಗಳೂರು ಜೈಲಿನಲ್ಲಿ ಇರೋದಕ್ಕಿಂತ ಆತನನ್ನು ಬೇರೆ ಜೈಲಿಗೆ ವರ್ಗಾವಣೆ ಮಾಡಿ ಅಲ್ಲಿ ಮತ್ತಷ್ಟು ಆತನಿಗೆ ತೊಂದರೆ ಆಗುವಂತಹ ಅಂದರೆ ಆ್ಯಕ್ಟಿವಿಟೀಸ್ ಕಡಿಮೆ ಆಗ್ಬೋದು ಅಂತ ಹೇಳಿ ಒಂದು ಇದನ್ನು ಕೊಡ್ಬೋದಾಗಿದೆ. ಈಗ ಸದ್ಯ ಈ ರೀತಿಯಾಗಿ ಒಂದು ಜೈಲಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಈಗ ದರ್ಶನ್ ಆ್ಯಂಡ್ ಉಳಿದಂತಹ ವಿಲ್ಸನ್ ಗಾರ್ಡನ್ ನಾಗ ಆಗಿರ್ಬೋದು, ಇನ್ನು ಉಳಿದಂತಹ ಅಕ್ಯೂಸ್ಗಳೇನಿದ್ದಾರೆ ಅವರನ್ನು ಕಮಾನ್ ಎತ್ತುವಂತಹ ಮುಖಾಂತರ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಈಗಾಗಲೇ ಪ್ಲಾನಿಂಗನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಪ್ರಮುಖವಾಗಿ ಹಿಂಡಲಗಾ ಜೈಲೇನಿದೆ, ಹಿಂಡಲಗಾ ಜೈಲಿಗೆ ಅಲ್ಲಿ ಈಗಾಗಲೇ 15 ಕೋಣೆಗಳಿದೆ. ಅದನ್ನು ಅಂಧೇರಿ ಬ್ಲಾಕ್ ಅಂತ ಕರೆಯಲಾಗುತ್ತೆ. ಅಂದರೆ ಅಂಧೇರಿ ಅಂತ ಹೇಳಿದ್ರೆ ಕತ್ತಲ ಕೋಣೆಗಳು ಅಂತ ಹೇಳಿ ಇದು ಮಾಡಲಾಗುತ್ತೆ. ಈಗ ಸದ್ಯ 15 ಕೋಣೆಗಳು ಖಾಲಿ ಇರುವಂತಹ ಒಂದು ಕಾರಣದಿಂದಾಗಿ ಅದರ ಡೀಟೇಲ್ಸ್ಗಳನ್ನು ಕಲೆ ಹಾಕುವಂತಹ ಒಂದು ಕೆಲಸಗಳನ್ನು ಈಗ ಸಂಬಂಧಪಟ್ಟಂತಹ ಜೈಲು ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಹೀಗಾಗಿ ಇವರು ಇಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಮತ್ತಷ್ಟು ಈ ರೀತಿಯಾದಂತಹ ಜೈಲು ಉಲ್ಲಂಘನೆ ಅಲ್ಲ ಜೈಲು ನಿಯಮಗಳ ಉಲ್ಲಂಘನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೂ ಅಲ್ಲದೆ ಇಲ್ಲಿ ವಿಲ್ಸನ್ ಗಾರ್ಡನ್ನಾಗ ಒಬ್ಬ ನಟೋರಿಯಸ್ ರೌಡಿ ಶೀಟರ್ ಇದ್ದಾನೆ. ಆತನ ಮುಖಾಂತರ ಹೊರಗಡೆ ಇರುವಂತಹ ಸಾಕ್ಷಿಗಳಿಗೆ ಮೇಲೆ ಪ್ರಭಾವವನ್ನು ಬೀರುವಂತಹ ಸಾಧ್ಯತೆ ತೀರಾ ಹೆಚ್ಚಿದೆ. ಅಂದರೆ ಇಲ್ಲಿನ ಆತನಿಂದ ಕರೆಯನ್ನು ಮಾಡಿಸುವಂಥದ್ದು, ಆತನ ಹುಡುಗರನ್ನು ಬಿಟ್ಟು ಇಲ್ಲಿ ಸಾಕ್ಷಿಗಳನ್ನು ಹೇಳದೆ ಇರುವಂಥದ್ದು, ತಮ್ಮ ಹೇಳಿಕೆಗಳನ್ನು ಬದಲಿಸುವಂಥದ್ದು, ಸಾಕ್ಷಿಗಳನ್ನು ನಾಶ ಮಾಡುವಂತಹ ಒಂದು ಕೃತ್ಯಗಳನ್ನು ಮಾಡುವಂತಹ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಈ ದರ್ಶನ್ನನ್ನು ಬೇರೆ ಶಿಫ್ಟ್ ಜೈಲಿಗೆ ಒಂದು ಶಿಫ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿ ಅವರ ನಡುವೆ ಇರುವಂತಹ ಒಂದು ಏನು ಒಂದು ರಿಲೇಷನ್ಶಿಪ್ ಏನಿದೆ ಅದು ಕಡಿತ ಆಗುತ್ತೆ. ನಂತರ ತಮ್ಮ ಈ ಒಂದು ಪ್ರಕರಣಕ್ಕೆ ಇದಾಗುತ್ತೆ, ಹೆಲ್ಪ್ ಆಗುತ್ತೆ. ಹಾಗೂ ಜೈಲಿನ ಭದ್ರತೆ ಏನಿದೆ ಭದ್ರತೆಗೂ ಕೂಡ ಧಕ್ಕೆಯಾಗೋದಿಲ್ಲ ಅನ್ನುವಂತಹ ಒಂದು ಕಾರಣಗಳನ್ನು ನೀಡಿ ಆತನನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಸಿದ್ಧತೆ ಕೂಡ ಈಗಾಗಲೇ ಮುಂದುವರೆದಿದೆ. ವಾಸುದೇವ್, ರೈಟ್, ಥ್ಯಾಂಕ್ ಯು, ಥ್ಯಾಂಕ್ ಯು ಅಭಿ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ.